आता सतीश अण्णाने रोड केल्यानंतर जायला यायला सुरळीत झालेला आहे आणि परत नदीना बांधारे केल्यामुळे पाणी अडवलं जात आहे. सगळ्या विहिरींना पाणी मुबलक व्हायला आहे आणि नदीसनं भरमतळ्याला पाणी पाईपलाईन घालून घेऊन गेल्यामुळं तिथली 200 एकर जमीन भात पिकत नव्हतं, ते आता भात पिकायला आहे आणि तिथे 200-300 विहिरी होत्या त्या वाळून जात होत्या, त्या आता भरपूर पाणी व्हायलंय त्याला. साहेब सतीश अण्णा साहेब रे, ಒಂದು 4 ಕಿಲೋಮೀಟರ್ ಇಂದ ದೂರಿಂದ ನೀರು ತಂದು ಇಲ್ಲಿ ಕೆರೆ ಚಲ್ಲೆ ಸುತ್ತಮುತ್ತ ಇಲ್ಲಿ ಭತ್ತ ಬೆಳಿತಿರಾಕಿಲ್ಲ ಸರ್, ಮತ್ತು ಸುತ್ತಮುತ್ತ ಬಾವಿಗಳೆಲ್ಲ ಒಣಗಿದ್ವು ರೀ, ಬೋರ್ ಒಣಗಿತ್ರಿ, ಈಗ ನೀರು ಛಲ ಅಂತಾರ ರೀ, ಎಲ್ಲ ಕಡೆ ಚೌತಂಗ್ ಬೆಳಿ ಬರ ಐತ್ರಿ, ಮತ್ತು ಕೆರೆ ನಮ್ಮ ಬಾವಿಗಳ ಬೋರ್ಗಳೆಲ್ಲ ಜೀವಂತ ಆಗಿದಾವ್ ರೀ, ಅವ್ರಿಂದ ಅವ್ರಿಂದ ಸತೀಶ್ ಅಣ್ಣ ಸಾಕೋರಿಂದ ಉಪಕಾರ ಆಗೈತೆ ರೀ, ಚಲೋ ಆಗೈತ್ರಿ. ಕೆರೆಯಿಂದ ನಮ್ಮ ಸುತ್ತಮುತ್ತಲಿನ 3-4 ಹಳ್ಳಿಗಳಿಗೆ ತುಂಬಾ ಅನುಕೂಲ ಆಗಿದೆ. ಇದರಿಂದ ಸೌಕರ್ಯ, ಈ ಒಂದು ಕೆರೆ ಬತ್ತಿ ಹೋಗ್ತಿತ್ತು ಅಂದ್ರೆ ನೀರು ಇರ್ತಿರಲಿಲ್ಲ, ಬೇಸಿಗೆ ಟೈಮ್ನಲ್ಲಿ ಅಥವಾ ಮಾರ್ಚ್ ಆಗಲಿ ಏಪ್ರಿಲ್ ಮಾರ್ಚ್ ಏಪ್ರಿಲ್ನಲ್ಲಿ ಬತ್ತಿ ಹೋಗುತ್ತಿತ್ತು. ಈ ಒಂದು ಸಂದರ್ಭದಲ್ಲಿ ಅವರು ವಿಸಿಟಿಂಗ್ ಬಂದಾಗ ದನಗಳಿಗೆ ಕುಡಿಯಲು ನೀರು ಇರ್ತಿರಲಿಲ್ಲ, ಆ ಒಂದು ಸಿಚುವೇಶನ್ಗೆ ಅವರು ಮಾರ್ಕಂಡೆಯ ಜಲಾಶಯದಿಂದ 3 ಕೋಟಿ ಅನುದಾನದಲ್ಲಿ ಒಂದು ನೀರಿನ ವ್ಯವಸ್ಥೆ ಮಾಡಿದರು, ಅಂದರೆ ಕೆರೆ ತುಂಬುವ ವ್ಯವಸ್ಥೆ ಮಾಡಿದರು. ಕೆರೆ ತುಂಬುವುದರಿಂದ ಇಲ್ಲಿಂದ ಚಿಕ್ಕಲದಿನಿ ಆಗಿರ್ಬೋದು, ಚಿಕ್ಕಲದಿನ ಗ್ರಾಮದ ರೈತರಾಗಿರ್ಬೋದು, ಶಾಬಂದರ ಗ್ರಾಮದ ರೈತರಾಗಿರ್ಬೋದು, ಗುಟಗುದ್ದಿ ಗ್ರಾಮದ ರೈತರಾಗಿರ್ಬೋದು, ಕೆಲವೊಂದು ಗೆಜ್ಪತಿ ಗ್ರಾಮದ ರೈತರಾಗಿರ್ಬೋದು, ಅವರ ಹೊಲಗಳಿಗೆ ನೀರು ಅಂದರೆ ಬೇಸಿಗೆ ಟೈಮ್ದಲ್ಲಿ ನೀರು ಇರಲಿಲ್ಲ, ಕೆಲವೊಂದು ಬೋರುಗಳು ಬತ್ತಿ ಹೋಗುತ್ತಿದ್ದು. ಈ ಒಂದು ಸಂದರ್ಭಕ್ಕಾಗಿ ಅವರು ಕೆರೆ ಮಾರ್ಕಂಡೆಯ ಜಲಾಶಯದಿಂದ ಗುಟಗುದ್ದಿ ಗ್ರಾಮದ ಅವರಿಗೆ ಒಂದು ನೀರಿನ ವ್ಯವಸ್ಥೆ ಅಂದ್ರೆ ಅಲ್ಲಿಂದ ಪೈಪ್ಲೈನ್ ವ್ಯವಸ್ಥೆ ಮಾಡಿದ್ರು. ಈ ವರ್ಷಾನು ವರ್ಷರಿ ಇಲ್ಲಿ ಮೊದಲು ನೀರು ಹಾಕಿಲ್ರಿ, ಬ್ಯಾಸ್ಕರಿ ನೀರು ಹಾಕಿಲ್ರಿ, ಈಗ ಈಗ ಸತೀಶ ಜಾರಕಿಹೊಳಿ ಅವ್ರ ಉಪಕಾರದಿಂದ ರೀ ವರ್ತಾನ ಹತ್ರ ನೀರು ಇರ್ತೈತ್ರಿ. ಮಲ್ಲ ಪೂಲ್ ಇರಾಕಿಲ್ರಿ, ಇಲ್ಲಿ ಮಳೆಗಾಲದಾಗ ನೀರೆಲ್ಲ ಹರ್ಕೊಂಡು ಹೋಗ್ತೈತ್ರಿ. ಈಗ ಸತೀಶ್ ಸರ್ಕಾರ ಬಂದ ನಮ್ಗೆ ಪೂಲ್ ಅನುಕೂಲ ಮಾಡಿದಾರೆ, 12 ತಿಂಗಳ ನೀರು ನಿಲ್ತೈತ್ರಿ. ಆಮೇಲೆ ಈ ಕೆರೆ ನೀರ ಕುಡಿಯಾಕ ಹೋಯ್ತಿದ್ರಿ, ಇಲ್ಲೇವನ್ನ ನಾವು ಸಣ್ಣಾಗಿರ್ತಂಗಿಲ್ರಿ, ಇಷ್ಟೆಲ್ಲ ಹಸನ ಬೇಕಿಲ್ರಿ ಅದ. ಆನಂತರ ಎಲ್ಲ ಪಕ್ಕ ಸಾವುಕಾರ ಬಂದು ಎಲ್ಲ ಪಕ್ಕ ಕಟ್ಟಿ ಮಾಡಿ ಎಲ್ಲ ಅವನ ಗಾ ನೀರಿದ್ದು ಬಳಸಿ ಅಂದ್ರೆ ಹಸನ ನೀರು ಬಿಟ್ಟು ಎಲ್ಲ ಚಚ್ಚಿ ಮಾಡಿದಾರ್ರಿ.
पाण्याचं प्रश्न जे होते आम्ही त्यांच्यासमोर काही फेत मांडली. त्यांनी दड्डीपासून छट्याळीपर्यंत 5 किलोमीटरच्या अंतरात 4 धरणं बांधली, जे आता आपण बघतोय इथं. हे धरणसुद्धा आमचं इतकं उपयुक्त ठरलंय, कारण माझ्या गावची जी मोदग्याची जमीन काही नागरिकांची महाराष्ट्राच्या हद्दीत कमीत कमी 500 ते 600 एकर त्या बाजूला महाराष्ट्राच्या हद्दीत जमीन आहे. त्यांचा इतका म्हणजे आटोकाट त्यांना त्रास होत होता. पाणी कायम भरलेलं असायचं पावसाळ्यात, तिकडं जायचं म्हणजे अवघड. स्वापज सगळी जंगलातली सगळी नासधूस करत होते. त्यांच्यासमोर आम्ही विषय मांडले, त्यांनी ते मनावर घेतलं आणि हे धरण अगदी व्यवस्थितरित्या पूर्ण केलं. याच्यावरची वाहतूक आमच्या भावेश्वरी देवीची जी यात्रा भरघोस यात्रा जी होते, दोन्ही राज्य दोन तीन राज्यातले जे पब्लिक येते, या धरणाचा इतका उपयोग झाला आहे. आत्ता बघा साहेब, जवळजवळ 100 ते 125 किलो मरणहोळची जमीन पाणी पिते आणि 100 ते 200 किलोमीटर एकर ही छट्याळीची नदी जमीन पाणी पिते पाहत आहे. त्या लोकांना संरक्षण आपल्या ह्या धरणामुळं झालेलं आहे की ह्याच लोकांना नाही आहे. लमणवाडावरती आहे त्या लोकांना सुविस्कार झालेला आहे. परत सलामोडी आहे, सलामोडी लोकांना बी सुविस्कार झालेला आहे. मोदगा आहे, ह्या 5 गावांना सुविस्कार झालेला आहे. परंतु इथून ह्या नदीचं पाणी हिरणगिशी हे करून कोटला नेलेलं आहे, धनुकोटला नेलेलं आहे. असं हे करून ही 17-10 गावांना व्यवस्थित वाचवलेलं आहे साहेब. तो जे आम्ही सुद्धा काय साहेब गोव्याला 5 रुपये पगारमध्ये काम केलेलं आहे. 5 रुपये पगार जास्त नाही काय मिळालेला आहे साहेब. आणि पोटाच्या खाद्यासाठी आम्हाला कोण फोन देणार? त्यावेळेला आमचं शिक्षण नाही आहे साहेब. आत्ता हे झाल्यामुळं काहीतरी शिक्षण झाल्यामुळं आत्ता आमच्या मुलांना आम्ही शिक्षण देत चाललो. काही संरक्षण हो त्याला काही देवाची कृपा केली साहेब, साहेबांनी कृपा केली म्हणून आम्ही सोयस्कार करून घेऊन आहे पोट भरत. ಕೆರೀತ್ರಿ ಅದು ಸೋರ್ತದೆ ಎಲ್ಲರೂ ಫಸ್ಟ್ ಸೋರ್ತದ್ರಿ. ನಮ್ಮ ಸದಸ್ಯ ಸಾಹುಕಾರ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಅದನ್ನೆಲ್ಲ ರಿಪೇರಿ ಮಾಡಿರಿ, ಎಲ್ಲ ಶುದ್ಧ ಮಾಡಿರಿ, ನೀರು ನಿಲ್ಲೋ ಅಂತ ವ್ಯವಸ್ಥೆ ಮಾಡಿದಾರೆ. ಈಗ ಈ ಬ್ಯಾಸಿ ಆಗಲಿ ನೀರು ಯಾವಾಗ ಬೇಕಾದ ಎನಿ ಟೈಮ್ ನಮ್ಮ ಪೈಲೆ ನಮ್ಮ ಬಾಯಿ ಬೋರ್ ಪೋರ್ ಎಲ್ಲ ನೀರೆಲ್ಲ ಬಂದಿದ್ದು ರೀ. ಈ ಸಾಹುಕಾರ ಕೆರೆ ನೀರಿಂದ ಹಿರಣ್ಯಕೇಶಿ ನದಿಯಿಂದ 6 ಕೋಟಿ ರೂಪಾಯಿ ಖರ್ಚು ಮಾಡಿ ಕೆರೆ ನೀರು ಹಾಕಿದಾರೆ ರೀ. ಅದರಿಂದ ನಮ್ಮ ಬಾಯಿಗಳಾಗಲಿ ನೀರಾವರಿ ಎಲ್ಲ ಕಡೆ ಸೌಲಭ್ಯ ಆಗಿದ್ರಿ. ಈಗ ಅದರಿಂದ ಭಾಳ ಸಮೃದ್ಧಿ ಐತೆ ನಮ್ಮ ಜನರಿಗೆ, ಎಲ್ಲರಿಗೂ ರೈತರಿಗೆ.